ಸಾರಥ್ಯದಲ್ಲಿ ಮೂಡಿ ಬರುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಹಳ್ಳಿಯ ಸೊಬಗು ಸೊಗಡಿನ ಸಂಕೇತ, ಬಹು ಉಪಯೋಗಿ ಜನಸಂದಣಿ ಕೇಂದ್ರ ಕಾಡಹಳ್ಳಿ ಅಶ್ವತ್ಥ ಕಟಗಿ ಅಪ್ಪೋಜಪ್ಪ ಕುಟುಂಬದ ಮಂಜುನಾಥ್ ಮತ್ತು ತಂಡದಿಂದ ಕಾಯಕಲ್ಪ ಪುನರ್ ಪ್ರತಿಷ್ಠಾಪನೆ ಮಹೋತ್ಸವ. ಗ್ರಾಮೀಣ ಪ್ರದೇಶದ ಜನ ಜಮಾವಣೆಯ ವೇದಿಕೆಗಳು ಹಳ್ಳಿ ಸೊಗಡಿನ ಬಹು ಉಪಯೋಗಿ ಪವಿತ್ರವಾದ ಈ ಅಶ್ವತ್ಥ ಕಟ್ಟೆಗಳು ಇತ್ತೀಚಿನ ಆಧುನಿಕ ವೇಗದ ಜೀವನದ ದಿನಗಳಲ್ಲಿ ಅಳಿವಿನ ಅಂಚಿನಲ್ಲಿದ್ದು ಪಳೆಯುಳಿಕೆಗಳಂತೆ ಆಗಿರುವುದು ವಿಷಾದದ ಸಂಗತಿಯಾಗಿದೆ. ಇಂಥ ಅಪರೂಪದ ದೀರ್ಘಕಾಲದ ಮರಗಳಾದ ಅರಳಿ ಮರ, ಬೇವು ಮರಗಳು, ನಾಗರ ಕಲ್ಲುಗಳು ಈ ಅಶ್ವತ್ಥ ಕಟ್ಟೆಯ ಕೇಂದ್ರ ಬಿಂದುಗಳಾಗಿವೆ. ಇಂತಹ ಪವಿತ್ರ ಅಶ್ವತ್ಥ ಕಟ್ಟೆಗಳನ್ನು ಉಳಿಸಿ ಇದಕ್ಕೆ ಆಧುನಿಕ ಟಚ್ ಕೊಟ್ಟು ಮುಂದಿನ ಪೀಳಿಗೆಗೆ ಉಳಿಸಿ ಪರಿಚಯಿಸುವಂತಹ ಸದುದ್ದೇಶದಿಂದ ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿ ಕಾಡಹಳ್ಳಿ ಗ್ರಾಮದ ಮಂಜುನಾಥ್ ಮತ್ತು ಕುಟುಂಬದವರು ಗ್ರಾಮಸ್ಥರ ತಂಡದಿಂದ ಪುರಾತನ ಅಶ್ವತ್ಥ ಕಟ್ಟೆಯನ್ನು ಪುನರುಜ್ಜೀವನಗೊಳಿಸಿರುವುದು ಇಂದಿನ ಸಮಾಜಕ್ಕೆ ಆದರ್ಶವಾಗಿದೆ. ಕಾಡಹಳ್ಳಿ ಗ್ರಾಮದಲ್ಲಿ ಅಶ್ವತ್ಥ ಕಟ್ಟೆ, ನಾಗದೇವತೆಗಳು, ನವಗ್ರಹಗಳು, ಶ್ರೀ ಗಣೇಶ ವಿಗ್ರಹಗಳ ಸ್ಥಿರಬಿಂಬ ಪ್ರತಿಷ್ಠಾಪನಾ ಮಹೋತ್ಸವ ತುಂಬ ಸಡಗರ ಸಂಭ್ರಮದಿಂದ ನಡೆಯಿತು. ಗ್ರಾಮದ ಮಹಿಳೆಯರು ಕಳಶಗಳನ್ನು ಹೊತ್ತು ಓಲಗ ಡೋಲುಗಳೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆ ಮಾಡಿ ನಂತರ ಅಶ್ವತ್ಥ ಕಟ್ಟೆ ಬಳಿ ಬರಲಾಯಿತು. ಹೋಮ, ಕ್ಷೀರಾಭಿಷೇಕ, ಹೂವಿನ ಅಲಂಕಾರ, ವಿಶೇಷ ಪೂಜೆ ಮಾಡಲಾಯಿತು. ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮ, ಪಂಡರಾಪುರ ಭಜನೆ, ಖ್ಯಾತ ಭರತನಾಟ್ಯ ಗುರುಗಳಾದ ಕೋಲಾರ ರಮೇಶ್ ಮತ್ತು ತಂಡದಿಂದ ಭರತನಾಟ್ಯ ಪ್ರದರ್ಶನ ಮುಂತಾದ ಹತ್ತು ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು. ಜೆಡಿಎಸ್ ಅಭ್ಯರ್ಥಿ ಸಿಎಂಆರ್ ಶ್ರೀನಾಥ್, ಶ್ರೀನಿವಾಸಪುರ ತಾಲೂಕಿನ ಶೇಷಪುರ ಕಾಂಗ್ರೆಸ್ ಮುಖಂಡ ಗೋಪಾಲ್ಗೌಡ, ಅಮನಲ್ಲೂರು ಸಮಾಜ ಸೇವಕ ಎಂ ಜಯರಾಮ್, ಜೆಡಿಎಸ್ ಒಬಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿಎನ್ ಪಾಪಣ್ಣ, ವಿವಿಧ ಇಲಾಖೆಯ ಸರ್ಕಾರಿ ಅಧಿಕಾರಿಗಳು ಕಾಡಹಳ್ಳಿ ಮತ್ತು ಸುತ್ತಮುತ್ತಲಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಕಿತ್ತಂಡೂರು ವೆಂಕಟರಾಮ್, ಪಂಚ್ ನ್ಯೂಸ್, ಕೋಲಾರ. ಇವೆಲ್ಲನಾ ಇವೆಲ್ಲನಾ
ترجمة
ಮಗಳು